ರಾಜಕೀಯವಾಗಿ ಬಹಳ ದೊಡ್ಡ ಹೋರಾಟಕ್ಕೆ ಕಾಂಗ್ರೆಸ್ ಕೂಡ ತಯಾರಿ ನಡೆಸಿದೆ. ಶಾಸಕ ಮುನಿರತ್ನ ತಪ್ಪು ಮಾತಾಡಿದ್ರೆ ಕ್ರಮ, ಪಕ್ಷ ಸಹ ಮುನಿರತ್ನ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಮುನಿರತ್ನ ವಿಚಾರದಲ್ಲಿ ದ್ವೇಷದ ರಾಜಕೀಯ ಸರಿಯಲ್ಲ, ತಪ್ಪು ಮಾಡಿದ್ದಿದ್ರೆ ಕ್ರಮ ಆಗ್ಲಿ, ಅದಕ್ಕೆ ನಾವು ಕೂಡ ವಿರೋಧ ಮಾಡೋದಿಲ್ಲ, ತಪ್ಪು ಮಾಡಿದ್ದಿದ್ರೆ ಕ್ರಮ ಆಗ್ಲಿ, ನಮ್ಮ ವಿರೋಧ ಇಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಆದ್ರೆ ರಾಜಕೀಯ ದ್ವೇಷ ಈ ವಿಚಾರದಲ್ಲಿ ಸರಿಯಲ್ಲ ಅಂತಲೂ ಹೇಳಿದ್ದಾರೆ. ವಿಪಕ್ಷ ನಾಯಕರ ಮಾತೇನು ಬನ್ನಿ ನೋಡೋಣ. ಯಾರಿಗೂ ಬೆಂಬಲ ಮಾಡಲ್ಲ, ತಪ್ಪು ಮಾಡಿದ್ರೆ ಈ ನೆಲದ ಕಾನೂನಲ್ಲಿ ತಪ್ಪಿತಸ್ತರೆ, ಅದರಲ್ಲಿ ಪ್ರಶ್ನೆನೇ ಇಲ್ಲ. ಅವ್ರು ಬೈದಿದ್ರೆ 100% ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ, ನಮ್ದೇನು ಅದಕ್ಕೆ ಅಬ್ಜೆಕ್ಷನ್ನೇ ಇಲ್ಲ. ಆದ್ರೆ ಏಕಾಏಕಿ ನಾವು ಹೇಳಿದ್ರೆ ಅದನ್ನ ಫೋರೆನ್ಸಿಕ್ ಲ್ಯಾಬ್ ಕಳಿಸಿ, ನೀವೇ ಹೆಂಗೆ ತೀರ್ಮಾನ ಮಾಡ್ಬಿಡ್ತಾರೆ, ಇವರೇ ತೀರ್ಮಾನ ಮಾಡ್ಬಿಟ್ಟವ್ರೆ, ಅವ್ರು ಅಂದಿರೋದು ನಿಜ ಅಂದಿರೋದು ನಿಜ ಅಂತ, ಹಂಗಾರೆ ಫೋರೆನ್ಸಿಕ್ ಲ್ಯಾಬ್ನ ಮುಚ್ಚಿಬಿಡಿ. ಮುನಿರತ್ನ ವಿಚಾರದಲ್ಲಿ ಕಾಂಗ್ರೆಸ್ ದೇಶದ ರಾಜಕಾರಣ ಮಾಡುತ್ತಾರೆ, ಉದ್ದೇಶಪೂರ್ವಕವಾಗಿಯೇ ಮುನಿರತ್ನ ಬಂಧನ ಮಾಡಿದ. ಕಾಂಗ್ರೆಸ್ ವಿರುದ್ಧ ಅಶ್ವಥ್ ನಾರಾಯಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುನಿರತ್ನ ಆ ಆಡಿಯೋ ನನ್ನದಲ್ಲ ಅಂತ ಹೇಳಿದ್ದಾರೆ. ರಜಾ ದಿನವನ್ನೇ ಹುಡುಕೊಂಡು ಅರೆಸ್ಟ್ ಮಾಡಿದ್ದಾರೆ. ಶನಿವಾರವೇ ಮುನಿರತ್ನರನ್ನ ಬಂಧಿಸೋ ಏನಿತ್ತು, ಏನ್ ಅವಶ್ಯಕತೆ ಇತ್ತು ಅಂತ ಅಶ್ವಥ್ ನಾರಾಯಣ ಪ್ರಶ್ನೆ ಮಾಡಿದ್ದಾರೆ. ಬನ್ನಿ ನೋಡೋಣ. ಅದೇ ಹೇಳಿದ್ರು, ರಜೆ ದಿನಗಳಲ್ಲಿ, ರಜಾ ಇರುವಂತ ದಿನದಲ್ಲಿ ಹಾಕ್ಲಿ, ಕಾನೂನ್ಗಿಂತ ಯಾರು ದೊಡ್ಡವರಿಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಬೋದು. ನಾನು ಹೇಳೇ ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಅವರು, ನಾನು ಹೇಳೇ ಇಲ್ಲ ಅಂದಾಗ ಪೊನಿ ಸಲಿಕೆ ಆಗ್ಬೇಕಿತ್ತು. ಆಯ್ತು, ಅವ್ರಿಗೆ ಶನಿವಾರನೇ ನೆನಪಾಯ್ತದ, ರಜಿನ್ಗಳೇ ನೆನಪಾಗದ, ಆಗ್ಲಿ ರೆಗ್ಯುಲರ್ ಆಗಿ ಇದ್ದಾಗ ಕೇಸ್ ಹಾಕ್ಲಿ, ಯಾರು ಆಪಾದನೆ ಇದ್ದಾಗ ಆಪಾದನೆ ಒಳಗಾಗಬೇಕಾದ್ರೆ ಕಂಪ್ಲೇಂಟ್ ಕೊಡೋದು, ಇವ್ರು ಹೇಳೋದು, ಒಟ್ಟಿಗಾಗೋದು, ನಡೆದ ದಿನ ಯಾವತ್ತು. ಎಸ್, ಮುನಿರತ್ನ ಅವರ ವಿಷಯದಲ್ಲಿ ಏನೇನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ರಾಜಕೀಯ ದ್ವೇಷವೇ ನಡೀತಾ ಇದೆಯಾ, ಅಥವಾ ನಿಜಕ್ಕೂ ತಪ್ಪು ಮಾಡಿದಾರಾ? ಪ್ರಕರಣದ ತನಿಖೆ ನಡೀತಾ ಇದೆ, ಅದರ ವರದಿ ಬರಲಿ, ತನಿಖೆ ಮುಗಿದ ನಂತರ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಇದರೊಂದಿಗೆ ಇವತ್ತಿನ 1 PM ನ್ಯೂಸ್ ಅನ್ನ ಮುಗಿಸುವಂತಹ ಸಮಯ. ನಾಳೆ 1 ಗಂಟೆಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.